ಬೆಂಗಳೂರಿನ ಎಂ ಎಲ್ ಎ ವಿಶ್ವನಾಥ್ ಒಬ್ಬ ನೆಲಗಳ್ಳ ಅವನು ನನ್ನ ರಾಜಕೀಯ ಚರಿತ್ರೆ ಏನು ಅವರ ರಾಜಕೀಯ ಚರಿತ್ರೆ ಹೌಸೆ ಸರ್ಕಾರಿ ಜಾಗಕ್ಕೆ ಬೇಲಿ ಹಾಕುವಂತ ಗಿರಾಕಿಗಳು ಇವೆಲ್ಲ ಬಟ್ ಅದೇನೇ ಇರಲಿ ಇವತ್ತು ನಾನು ಯಡಿಯೂರಪ್ಪನವರನ್ನ ವೈಯಕ್ತಿಕವಾಗಿ ಮಾತಾಡಿಲ್ಲ ಈ ರಾಜ್ಯದಲ್ಲಿ ಶಕ್ತಿ ಕೇಂದ್ರ ಇದೆ ಶಕ್ತಿ ಕೇಂದ್ರ ಇದೆ ಅದು ಜನರಲ್ಲ ಸೇರಿ ಮಾಡುವಂತದ್ದು ಶಕ್ತಿ ಕೇಂದ್ರದ ಶಕ್ತಿ ಪೀಠದಲ್ಲಿ ಮುಖ್ಯಮಂತ್ರಿಗಳು ಕೂತಿದ್ದಾರೆ ನಾನು ನಿಮ್ಮ ಅಧಿಕಾರ ನಿಮ್ಮ ಜವಾಬ್ದಾರಿಯನ್ನು ನೆನಪಿಸಿದೇನೆ ಹೊರತು ನಾನು ವೈಯಕ್ತಿಕವಾಗಿ ನಿಮಗೆ ಮಾತಾಡಿದೆ ಯಾಕೋ ಶಕ್ತಿ ಪೀಠ ಶಕ್ತಿ ಕೇಂದ್ರ ತನ್ನ ಹೊಳುಪನ್ನು ಕಳ್ಕೊತಾ ಇದೆ ಕಣ್ಣು ಮಂಜಾಗ್ತಾ ಇದೆ ಕಿವಿ ಕಿವುಡಾಗ್ತಾ ಇದೆ ಸಂವಹನ ಶಕ್ತಿ ಎಲ್ಲೋ ಹಾಳಾಗ್ತಾ ಇದೆ ಅಂತ ನಾನು ಶಕ್ತಿ ಪೀಠಕ್ಕೆ ಹೇಳಿದಿನಿ ಹೊರತು ಯಡಿಯೂರಪ್ಪನವರನ್ನ ನಾನು ವೈಯಕ್ತಿಕವಾಗಿ ಇಲ್ಲ ನಾನು ಟೀಕೆ ಮಾಡಿಲ್ಲ ಹಾಗಾಗಿ ಅದನ್ನ ಅರ್ಥ ಮಾಡ್ಕೋಬೇಕು ಬೇರೆಯವರು ಕೂಡ ನಾನು ಯಾತಕ್ಕೆ ಹೇಳಿದಿನಿ ಅಂತಕಂತ ಯಾಕಂದ್ರೆ ಯಾವ ರೀತಿ ಇದೀವಿ ನಮ್ಮ ಆಡಳಿತ ಇಲ್ಲಿ 30 28 30 ಜನರು ಕೊಲೆಗೆ ಅಂತ ಎಲ್ಲರೂ ಕೊಲೆ ಅಂತ ಹೇಳ್ತಾರೆ ಚಾಮರಾಜನಗರ ಅದಕ್ಕೆ ಕಾರಣರಾದಂತ ಮತ್ತು ಇಲ್ಲಿ ಮೈಸೂರಿನವರು ನೀವು ಆಕ್ಸಿಜನ್ ಕೊ ಇಬ್ಬರು ಡಿಸಿಗಳಿಗೆ ಶಟ್ ಅಪ್ ಅಂತ ಹೇಳುವಂತ ಧೈರ್ಯ ಒಬ್ಬ ಮುಖ್ಯಮಂತ್ರಿಗೆ ಇಲ್ಲ ಅಂತ ಅಂದ್ರೆ ಏನು ಹೇಳಲ್ಲ ಮತ್ತಿದ್ರು ಶಟ್ ಅಪ್ ನಿಮ್ಮಿಂದ ಇಡಿ ರಾಷ್ಟ್ರದಲ್ಲಿ ನಮ್ಮ ಮಾನ ಮರ್ಯಾದೆ ಹೋಗ್ತಾ ಇದೆ ಕರ್ನಾಟಕ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೊಟ್ಟೋಯ್ತಿದ್ದು ಮೈಸೂರದು ಗಲಾಟೆ ಯಾರು ದುಸರಾ ಮಾತಾಡಕೂಡದು ಅಂತ ಶಟ್ ಅಪ್ ಅಂತ ಹೇಳುವಂತ ಶಕ್ತಿ ಇವತ್ತು ಶಕ್ತಿ ಕೇಂದ್ರಕ್ಕೆ ಇಲ್ಲ ಅದನ್ನ ಕಳ್ಕೊಂಡ್ಬಿಟ್ಟಿದೆ ಅಂದ್ರೆ ಹೇಳಬೇಡ್ವೇನ್ರಿ ಇದನ್ನ ನಾನು ನೋಡಿ ಮಹಾಭಾರತದ ಕಥನ ಎಲ್ಲರಿಗೂ ಗೊತ್ತಿರುವಂತದ್ದು ನಾನು ಒಬ್ಬ ಯುಧುರನಾಗಿ ಧೃತರಾಷ್ಟ್ರರಿಗೆ ಬುದ್ಧಿ ಹೇಳ್ತಾ ಇದ್ದೀನಿ ಸ್ವಾಮಿ ಈ ಶಕುನಿಗಳನ್ನ ನಿಮ್ಮ ಮುಂದೆ ಮಾತಾಡೋರನ್ನ ನಿಮ್ಮನ್ನ ಮೆಚ್ಚಿ ಮಾತಾಡುವಂತವರನ್ನ ಮತ್ತು ಅವರನ್ನ ದಯಮಾಡಿ ನಂಬೇಡಿ ಮತ್ತು ನಿಮ್ಮ ಪುತ್ರವಾತ್ಸಲ್ಯ ಇವೆಲ್ಲ ಬಿಡಬೇಕು ಹೇಗೆ ಧೃತರಾಷ್ಟ್ರನಿಗೆ ವಿಧುರ ಆಡಳಿತದ ಬಗ್ಗೆ ಆ ಕುರುಕ್ಷೇತ್ರದ ಯುದ್ಧದ ಬಗ್ಗೆ ಹೇಳ್ತಾನೆ ವಿಧುರ ಬೇಡಿ ಕುರುಕ್ಷೇತ್ರದ ಯುದ್ಧ ಬೇಡ ಮುಂದೆ ಬಹಳ ನಷ್ಟ ಅನುಭವಿಸಬೇಕಾಗುತ್ತೆ ಅಂತಕಂತದನ್ನ ಧೃತರಾಷ್ಟ್ರ ಏನೇ ಆಗಲಿ ದೊಡ್ಡ ಆಡಳಿತಗಾರರು ಮಹಾ ಮೇಧಾವಿ ಮಾನವತಾವಾದಿ ಧೃತರಾಷ್ಟ್ರ ಅವರಿಗೆ ವಿಧುರ ಹೇಳ್ತಾನೆ ಹಾಗಾಗಿ ನಾನು ವಿಧುರನ ಸ್ಥಾನದಲ್ಲಿ ನಿಂತು ಶಕ್ತಿ ಕೇಂದ್ರಕ್ಕೆ ಮಾತಾಡಿದ್ದೀನಿ ಈ ಶಕುನಿಗಳ ಮಾತು ಕೇಳಬೇಡಿ ರೈಲತ್ಸವರ ಮಾತು ಕೇಳಬೇಡಿ ನಿಮ್ಮ ಪುತ್ರ ವಾತ್ಸಲ್ಯವನ್ನು ಬಿಡಿ ಕಂಡ ತುಂಡವಾಗಿ ಅಧಿಕಾರಿಗಳನ್ನು ನಡೆಸಿ ಇದು ಹೇಳಿ ತಪ್ಪ ಇದು ಹೇಳಿ ತಪ್ಪ ಇದು ಇದನ್ನೇನೆಲ್ಲರೂ ಮೇಲ್ಬಿದ್ದ ಅಯ್ಯಯ್ಯೋ ಏನ್ರಿ ನನ್ನ ರಾಜಕೀಯ ಚರಿತ್ರೆ ಏನು ಅವ ಯಾರೋ ಯಲಂಕದ ಎಂ ಎಲ್ ಎ ಒಬ್ಬ ನೆಲಗಳ್ಳ ಅವನ ರಾಜಕೀಯ ಚರಿತ್ರೆ ಏನು ಐ ಆಮ್ ವೆರಿ ಸಾರಿ ಫಾರ್ ದಿಸ್ ಹೇಳಿ ಇದು ಎಷ್ಟು ಜನ ಯಾರಿಗೂ ಗೊತ್ತಿಲ್ಲ ಎಲ್ಲರಿಗೂ ಗೊತ್ತಿದೆ ಶಕುನಿಗಳು ಯಾರು ಏನು ಬಾಯ್ಬಿಟ್ಟು ಹೇಳ್ಬೇಕ ಶಕುನಿ ಯಾರಿದ್ದಾರೆ ಅಂತ ಜನಕ್ಕೆ ಗೊತ್ತಾಗುತ್ತೆ ಅಲ್ಲ ಯಡಿಯೂರಪ್ಪ ನಿಜವಾಗ್ಲೂ ಪುತ್ರ ವ್ಯಾಮೋಹ ಈ ಶಕುನಿಗಳ ವ್ಯೂಹದಿಂದ ಆಚೆ ಬರ್ತಾರೆ ಅಂತ ಅನ್ಸುತ್ತೆ ಆಚೆ ಬರಬೇಕು ನಿಮ್ಮ ಪುತ್ರ ವ್ಯಾಮೋಹದಿಂದ ಈಚೆ ಬರಬೇಕು ಮತ್ತು ನೀವು ಯಾರನ್ನೂ ಅಧಿಕಾರಿಗಳನ್ನ ನಂಬ್ಕೊಂಡಿದ್ದೀರಲ್ಲ ಆ ನಂಬಿಕೆಯನ್ನು ಬಿಡಬೇಕು ಸರಿಯಾದ ರೀತಿಯಲ್ಲಿ ಇವತ್ತಿನ ದಿವಸ ರಾಜ್ಯ ಸಂಕಷ್ಟದಲ್ಲಿದೆ ಪ್ರತಿಯೊಬ್ಬರ ಪ್ರಾಣ ಕೂಡ ಇವತ್ತು ಬಹಳ ಇದರಲ್ಲಿದೆ ಈ ಸಂದರ್ಭದಲ್ಲಿ ನೀವು ಚಾಟಿ ಬೀಸಬೇಕು ಶಕ್ತಿ ಕೇಂದ್ರ ಶಕ್ತಿ ಪೀಠಕ್ಕೆ ಹೆಚ್ಚು ಶಕ್ತಿ ತುಂಬಬೇಕು ಇವತ್ತಿನ ದಿವಸ ಮತ್ತು ಅದ್ರ ಜೊತೆಗೆ ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ತಾವು ಈ ರಾಜ್ಯದ ಮಠಮಾನ್ಯಗಳಿಗೆ ನೂರಾರು ಕೋಟಿ ರೂಪಾಯಿ ದೇಣಿಗೆ ಕೊಟ್ಟರು ಯಾಕೆ ಅವ್ರನ್ನ ಕೇಳ್ತಾ ಇಲ್ಲ ನೀವು ಕೋವಿಡ್ ಇಂದ ಬಳಲ್ತಾ ಇರ್ತಕ್ಕಂಥ ಜನರಿಗೆ ಒಂದಷ್ಟು ಔಷಧ ಕೊಡಿ ಅನ್ನ ಕೊಡಿ ನೀರು ಕೊಡಿ ವ್ಯವಸ್ಥೆಗೆ ನೀವು ಕೂಡ ಭಾಜನರಾಗಿ ಅಂತ ಯಾಕೆ ಮೊದಲೆಲ್ಲ ಮಾಡಿದ್ರು ಫಸ್ಟ್ ಇದರಲ್ಲಿ ಮಾಡಿದ್ರು ಎಲ್ಲ ಬಟ್ ಯಾಕೆ ಸೆಕೆಂಡ್ ಇದರಲ್ಲಿ ಎಲ್ಲರೂ ಬಾಯಿ ಮುಚ್ಕೊಂಡು ಕೂತ್ಬಿಟ್ಟಿದ್ದಾರೆ ಹಾಗೆ ಮುಖ್ಯಮಂತ್ರಿಗಳು ಸರ್ಕಾರದ ಖಜಾನೆಯಲ್ಲಿ ಬಿಟ್ಟು ಕೊಟ್ಟಿದ್ದೀರಾ ನೀವು
ನೂರಾರು ಕೋಟಿ ರೂಪಾಯಿಗಳನ್ನ ಧರ್ಮಪೀಠಗಳಿಗೆ ಮಠಮಾನ್ಯಗಳಿಗೆ ಕೊಟ್ಟಿದ್ದೀರಾ? ಆ ಧರ್ಮಪೀಠ ಇವತ್ತಿನ ದಿವಸ ಅವರು ನೀವು ಕರಿಬೇಕು ಈಚೆ ಬನ್ನಿ ಅಂತ ಸರ್ಕಾರದ ಜೊತೆಗೆ ಸಹಯೋಗ ಮಾಡಿ ಜನರ ಪ್ರಾಣ ಉಳಿಸೋದ್ರಲ್ಲಿ ಸರ್ಕಾರದ ಜೊತೆಗೆ ಜೊತೆಯಾಗಿ ಇರ್ತಕ್ಕಂಥದ್ದನ್ನ ನೀವು ಅವರಿಗೆ ಕರೆ ಕೊಡಬೇಕು ಅಂತಲೂ ಕೂಡ ವಿನಂತಿ. ಶಿಸ್ತು ಕ್ರಮಕ್ಕೆ ನಾವು ಹೇಳ್ತೇವೆ ಅಂತ ಹೇಳ್ತಾರೆ. ನಾಳೆ ಆ ಶಿಸ್ತು ಕ್ರಮ ತಗೊಳ್ರಪ್ಪ, ಯಾರು ಬೇಡ ಅಂದರು? ನಾನೇನಾದ್ರು ತಪ್ಪು ಮಾತಾಡಿದರೆ ಶಿಸ್ತು ಕ್ರಮ ತಗೊಳ್ಳಿ, ಅದಕ್ಕೆ ನಾನು ಬೇಡ ಅನ್ನಲ್ವಲ್ಲ. ನಿಮ್ಮ ಸ್ನೇಹಿತರು ಕೂಡ ನಿಮ್ಮ ಮಾತಿಗೆ ದನಿ ಗುಡಿಸ್ತಾ ಇಲ್ಲ. ಯಾರು? 17 ಜನ. 17 ಜನ ಅಲ್ಲ, ಇಡೀ ಬಿಡಿ ಎಲ್ಲ ಇದು ಅಧಿಕಾರಕ್ಕೆ ಬಂದ್ಮೇಲೆ ಯಾರ್ಯಾರು ಇರ್ತಾರೆ? ತಂದೆ ತಾಯಿನೇ ಬಿಟ್ಟು ಹೋಗೋ ಜನ ಇದ್ದಾರೆ ಇವಾಗ ನಮ್ಮ ಜೊತೆಲಿ ಇದ್ದವ್ರು. ನಾನು ಅದನ್ನೆಲ್ಲ ಬಯಸೋದಿಲ್ಲ. ಐ ಡೋಂಟ್ ಎಕ್ಸ್ಪೆಕ್ಟ್ ಫ್ರಮ್ ದಟ್. ಸುಧಾಕರ್ ನೀವು ನಿರ್ಲಕ್ಷ್ಯ ಆಗ್ತಾ ಇದ್ದೀರಾ ಅಂತ ನೋಡಿ ಅವ್ರು ಅಲ್ಲಿ ತಾವು ಮಾಡಿಬಿಟ್ರು ಸುಧಾಕರ್ನ. ಇರಲಿ.